ಎಷ್ಟೊಂದು ಪ್ರಶಾಂತವಾಗಿದೆ ಅಲ್ಲವೇ ನಮ್ಮಿಬ್ಬರ ಪ್ರೀತಿ ಜೀವನದ ವೈಖರಿಗೆ ಎಷ್ಟೊಂದು ಶೋಭೆ ತಂದು ಕೊಟ್ಟಿತ್ತು ನೋಡು. ಅಲ್ಲೋದು ಮಳೆ ಮನೆಗಳಿಂದ ತುಂಬಿದ ಹುಲ್ಲಿನ ಹೊದಿಗೆ ಅದೆಷ್ಟು ಸುಂದರವಾಗಿ ಕಾಣ್ತಾ ಇದೆಯಲ್ಲ. ಆ ಹಸಿರು ಹುಲ್ಲಿನ ಬೀಳು ಮಳೆ ನೀವು ಮದುವೆ ಮಂಟಪದಲ್ಲಿ ಅದರಂತೆ ಮಳೆಯಿಂದಾಗಿ ಹಸಿರಾದ ಭೂಮಿ ಎಷ್ಟೊಂದು ಸುಂದರವಾಗಿತ್ತು. ನಿಜ ಪ್ರಿಯಕರ, ಮಳೆಯ ಕಾರಣದಿಂದ ನೆಲವು ಮೋಡವನ್ನ ಅಲಂಘಿಸಿದೆಯೋ ಅಥವಾ ಮೋಡವೇ ನೆಲವನ್ನ ಅಲಂಘಿಸಿದೆಯೋ ಇದು ಒಂದು ಅರ್ಥವಾಗದಂತೆ ನನ್ನ ಮನದಲ್ಲಿ ಹಾತುರುತ್ತಾ ಇದೆ ನಟರಾಜ. ಈ ನೆಲವು ಭೂಮಿಗೆ ಇರುವ ಅಂತರದಲ್ಲಿ ಈ ಮೋಹ ಎಂಬ ಭೂಮಿ ಸೇರಿ ಮಳೆ ಹನಿಯಾಗಿ ತುಂಬಿ ಹರಿತಾ ಇದೆ. ಅದಕ್ಕೆ ಆಕಾಶ ಭೂಮಿ ಎನ್ನುವುದೇ ನಮಗೆ ಭೇದ ಭಾವ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಪ್ರೇಮ, ಸ್ವಲ್ಪ ಇಲ್ಲಿ ಚಿತ್ತವಿಟ್ಟು ಕೇಳು. ಮಳೆಯ ಬಗ್ಗೆ ಕವಿಯು ತನ್ನ ಕಲ್ಪನಾ ಶಕ್ತಿಯಿಂದ ಹೇಗೆ ವರ್ಣಿಸಿದ್ದಾನೆ. ಪ್ರಪಂಚವೇ ಒಂದು ಪೀಠ, ಆಕಾಶವೇ ಒಂದು ಲಿಂಗದ ರೂಪ. ಪಂಚಭೂತಗಳಿಂದ ಕೂಡಿದ ಮತ್ತು ಥಳಥಳಿಸುವ ಆಲಿಂಗಕ್ಕೆ ಮಳೆಯು ಅಭಿಷೇಕ. ಮೊದಲು ನೀರೆನಿಸುವುದು, ಅಭಿಷೇಕವಾದ ಮೇಲೆ ತೀರ್ಥವೆನಿಸುವುದು. ಹಾಗಾಗಿ ಮಳೆಯಿಂದ ಭೂಮಿಯ ಮೇಲಿಂದ ಮಳೆಯೆಲ್ಲ ಹೋಗಿ ಈ ಭೂಮಿ ಶುಭ್ರವಾಗುವಂತೆ ಆ ಕವಿಯು ವರ್ಣಿಸಿದ್ದಾನೆ. ಕವಿ ತನ್ನ ಕಲ್ಪನೆ ಜಗತ್ತಿನ ಚಿತ್ರನ್ನ ಅದು ಹೇಗೆ ಮೈಬರಿಸಬಹುದು? ಕವಿಯಿಂದ ಕ್ಷಣ ನನಗೆ ನೆನಪಿಟ್ಟು ವಿದ್ಯಾರ್ಥಿಯಿಂದ ಹೆಸರು ಪಡೆದ ಚಿತ್ತಯ್ಯಪ್ಪ ಮನೆಗೆ ಮಳೆಯನ್ನು ಒಂದು ಕವನ ರೂಪದಲ್ಲಿ ಬರೆದಿದ್ದಾನೆ. ಅದನ್ನ ಹೇಗೆ ರಚಿಸಿದ್ದಾನೆ ಸ್ವಲ್ಪ ಬಿಡಿಸಿ ಹೇಳ್ಬಹುದಲ್ಲ? ಮೋಡಗಳು ಜಡ ಬಿಚ್ಚಿ ಮೈ ಹೊಡೆದು ಕುಳಿತೋಳು ಬಯಲ ಬಾವಿನಿ ಜಗದ ಮನೆಯ ಮೇಲೆ. ಇದನ್ನ ಸ್ವಲ್ಪ ಅಚ್ಚನ ಕನ್ನಡದಲ್ಲಿ ಸ್ವಲ್ಪ ಭಾಷಾಂತರಿಸಿ ಹೇಳಿದ್ರೆ ನನಗೆ ಅರ್ಥ ಆಗ್ಬಹುದು. ಅಂದರೆ ಮೋಡದಿಂದ ಭೂಮಿಯ ಕೆಳಗೆ ಬೀಳುವ ಮಳೆ ಹನಿಯ ನೀರಿನ ಕೆಳಗೆ ಬಯಲನ್ನು ಸ್ನಾನ ಮಾಡುತ್ತಿರು. ಅವಳ ತಲೆಗೂದಲಿಂದ ಹನಿ ಹನಿಯಾಗಿ ಉದುರುವ ನೀರೇ ಮಳೆಯೆಂದು ಕವಿ ಬರೆಸಿದ್ದಾನೆ. ಎಷ್ಟೊಂದು ಚೆನ್ನಾಗಿ ಬಿಡಿಸಿ ಹೇಳಿದ್ದಾನೆ ಆ ಕವಿರತ್ನ. ಇಷ್ಟೇ ಪ್ರೇಮ, ಮಳೆಯು ಭೂಮಿಗೆ ಅಮೃತದಂತೆ ಮಧುರದಂತೆ. ಭೂಮಿಯ ಮೇಲಿದ್ದ ಪ್ರತಿಯೊಂದು ಸಣ್ಣ ಕಣವು ಕೂಡ ಮಳೆ ಹಣೆಗಾಗಿ ಕಾಯ್ದು ಕುಳಿತಿರುತ್ತವೆ. ಇದನ್ನೆಲ್ಲ ಕೇಳಿ ನನ್ನ ಮೈಮನವೇ ಹರ್ಷದೊಡಗಿತು ರಾಜ. ಹಾಗಾದರೆ ಭೂಮಿಯ ಕಣಗಳಲ್ಲಿ ಅರಳಿ ನಿಂತ ಗುಲಾಬಿಯಂತಿರುವ ಈ ಹೂವಿಗೆ ನಾ ದುಂಬಿಯಾಗಿ ಹೀರಬಹುದೇ? ಈ ಹೂವಿನ ಪರಿಮಳವನ್ನ ಈ ದುಂಬಿಗೆ ತಾನೇ ಯಾವತ್ತಿದ್ರೂ ಮೀಸಲು. ಇದನ್ನ ನಿಮಗೆ ದಾನಿ ರಾಜ. ಹಾಗಾದರೆ ಎನ್ನ ಮನ ತೃಪ್ತಿಯಾಗುವಂತೆ ಈ ಸಂಗೀತ ಸ್ವರದಿಂದ ಹಾಡೋದು. ಆಯ್ತು ಪ್ರಿಯರ.
ಎದುರಿಸದೆ ಚಕ್ಕಂದ ವಾಡಲು ಬಂದಿರುವ ಈ ನಗರವನಕ್ಕೆ ಹೆತ್ತ ತಂದೆಗೆ ಸುಳ್ಳು ಬೋಧನೆ ಓದಿ ಕಳ್ಳತನದಿಂದ ಈ ಬೀದಿ ವಿಕಾರಿ ಕೈ ಹಿಡಿಯಲು ನಾಟ್ಯವಲ್ಲ ಈ ನಿನ್ನ ಜನ್ಮಕ್ಕೆ. ಅಲ್ವಾ ತಂಗಿ, ನಿನ್ನ ಅಂತಸ್ತೇನ ನಿಮ್ಮ ಅಪ್ಪನ ಅಂತಸ್ತೇನ ಸುತ್ತ ಹತ್ತ ಹಳ್ಳ್ಯಾಗ ನಿಮ್ಮ ಅಪ್ಪನ ಡಿಮ್ಯಾಂಡ್ ಏನ ನಿನ್ನ ಡಿಮ್ಯಾಂಡ್ ಏನ ನೋಡೋ ಈ ಮಂಡ ಮಾತಾಡೋ ಗಂಡ ಹತ್ತಿ ತಂಪಿಗೆ ಅಂತ ಇಲ್ಲಿನ ರೂಪಾನ ಯಾಕೆ ಅಗ್ನಿ ಕುಂಡಕ್ಕೆ ಹಾಕಿ ಆವತ್ತಿ ಮಾಡ್ಕೊತಿ? ತಿಳಿದು ನೋಡುವ ತಂಗಿ, ತಿಳಿದು ನೋಡ. ತಿಳಿದು ನೋಡೆ ತಳಪಾಯ ಹಾಕಿದ್ದೇನೆ ಬಸಟ್ಟಿ. ಇವರೊಂದಿಗೆ ಬಾಳಿ ಬದುಕಲು ಈ ಪ್ರೇಮಿಯೊಂದಿಗೆ ಪ್ರೇಮ ಈ ಜನ್ಮ ಕೊಟ್ಟ ತಂದೆ ಎದುರಿಗೆ ಹೇಳಬೇಕೆಂದು ಮಾತನಾಡ್ತೇನೆ. ಹೆಚ್ಚಾಂಡಾಲಿ ಈ ಶೀಲವಂತ ಸುರನಗರದಲ್ಲಿ ಸೂರ್ಯ ಕೊಡುವ ನಾಚುವಂತ ಹೊರಡನೆ ನಿನ್ನ ಮದುವೆ ಮಾಡಬೇಕಂತ ಈ ನಿಮ್ಮಪ್ಪನ ಆಶೆ ನಿಷ್ಫಲ ಮಾಡಿ ಓಡಿ ಬಂದಿರುವಲ್ಲ ಈ ಬೀದಿ ವಿಕಾರಿ ಕೈ ಹಿಡಿಯಲು ಕಡುಪಾಪಿ ಹೆಣ್ಣೆ. ಅಪ್ಪ, ಮತ್ತೊಬ್ಬರ ಬಗ್ಗೆ ತಿಳಿದುಕೊಳ್ಳದೆ ಈ ರೀತಿ ಅಲ್ಪವಾಗಿ ಮಾತಾಡುವುದು ತಪ್ಪು. ಪ್ರೀತಿ ಎನ್ನುವ ಶಬ್ದಕ್ಕೆ ಸ್ವಲ್ಪ ಬೆಲೆ ಕೊಡಿ. ನೋಡಿ, ವಿದ್ಯಾವಂತರಾದ ಇವರನ್ನ ಅವಿದ್ಯಾವಂತರ ಬಾಯಿಗೆ ಬಂದಂತೆ ಮಾತಾಡುವುದು ಸರಿಯಲ್ಲ. ಈ ರೀತಿ ವಿದ್ಯಾವಂತರನ್ನ ಅಲ್ಪವಾಗಿ ಮಾತಾಡಿ ಅವಮಾನಗೊಳಿಸುವುದು ಒಳ್ಳೆಯದಲ್ಲ. ತಿಳಿದುಕೊಂಡು ಮಾತಾಡ್ತಾನೆ ಕಲ್ತ್ಕೊಳ್ಳಿ. ನನಗೆ ಪಾಠ ಕಲಿಸ್ತಕ್ಕ ಬರ್ತೀಯಾ? ನನ್ನ ಎಂಜಲು ತಿಂದು ಬಾಳೆ ಬದುಕಿದ ಈ ವಿಕಾರಿಯ ನೀನು ಕೈ ಹಿಡಿದಿದ್ದೆ. ಆದರೆ ನಿಮ್ಮಿಬ್ಬರ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತದೆ. ಸ್ವಲ್ಪ ಎಚ್ಚರದಿಂದಿರಿ. ಸಾವುಕಾರ, ಬಾಯಿ ಸ್ವಲ್ಪ ಹಿಡಿತದಲ್ಲಿರಲಿ. ಲೇ ಕಾಳಿಂಗ, ಭಾರಿ ಶ್ರೀಮಂತನೆಂದ ನಾಮಾಂಕಿತಾದ ಈ ಸಾವುಕಾರ ಸಿದ್ದಪ್ಪನ ಎದುರಿಗೆ ಮಾತನಾಡ್ತೀಯಾ? ಕಾಳಿಂಗ, ನಿನಗೆ ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ. ಇಲ್ಲಿಂದ ಹೆಚ್ಚೆ ಕೇಳು. ಇದೇನು ಸಾವುಕಾರ, ಸಾಲ ಕೊಟ್ಟಿದ್ದೇನೆಂಬ ಭಯದಿಂದ ಹೋಗಬೇಕು? ಇಲ್ಲ, ಈ ಸಾವುಕಾರ ಎಂಬ ಪಾಪದ ಪಿಂಡಕ್ಕೆ ಎದುರು ಹೋಗ್ಬೇಕು. ಕಾಳಿಂಗ, ನಿಮ್ಮಂತ ಹೆತ್ತ ತಂದೆಗಳಿಗೆ ಅನ್ನ ಹಾಕಿದ ಪುಣ್ಯದಾತ ಎನಿಸಿಕೊಂಡ್ರು ಈ ಕಾಳಿಂಗನಿಗೆ ಪಾಪದ ಪಿಂಡ ಎಂದು ಕರೆಯುವ ಸೊತ್ತು 10 ಹಳ್ಳಿಗಳು ಈ ನನ್ನ ಹೆಸರನ್ನು ಕೇಳಿದರೆ ನಡುಗುತ್ತದೆ. ಅಂತದಲ್ಲಿ ನೀನು ಒಂದು ಜಿಂಕೆ ಮರಿ. ಐಕ್ಯ ತಪ್ಪಿ ಮಾತನಾಡಿದರೆ ನಿನ್ನನ್ನು ಸುಮ್ಮನೆ ಬಿಡುವೆಂದು ತಿಳಿದಿರುವ್ಯಾ? ಏನು ಮಾಡುವೆ ಸಾವುಕಾರ? ಏನು ಮಾಡಿದೆ? ಕೌರವರ ಕುಲವಂಶವನ್ನೇ ಸರ್ವನಾಶನಗಂತ ಸರಸೊಟ್ಟ ಶಕುನಿ ಅವರಿಗೆ ಮುಂಚಿತವಾಗಿ ತಿಳಿಸಿ ಹೇಳಿದನೆ. ಮನಸ್ಸಿನಲ್ಲಿ ಇಟ್ಟು ಕೌರವರ ಕುಡಿಬೇರನೆ ಕತ್ತರಿಸಿ ಹಾಕಿ ಅವರ ಮನೆ ಸ್ಮಶಾನ ಮಾಡಿದ ಶಕುನಿ. ಎಂದು ನೀನು ನನ್ನ ಮಗಳ ಕೈಯನ್ನು ಹಿಡಿದಿದ್ದೆ. ಆದರೆ ನಿನ್ನ ಮನೆಯ ಕುಡಿಬೇರನ ಕತ್ತರಿಸಿ ಹಾಕಿ ನಿನ್ನ ಮನೆತನ ಸ್ಮಶಾನ ಮಾಡುತ್ತೇನೆ. ಸ್ವಲ್ಪ ಎಚ್ಚರದಿಂದ ಇರು. ಎಚ್ಚರ. ನಿಮ್ಮಂತ ಸಾವುಕಾರ ಹೇಗೆ ಪಾಠ ಕಲಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಪಾಪದ ಮೂಳೆಯನ್ನು ಹೊತ್ತು ನಿಂತ ಶಕುನಿಗೆ ನಕುಲ ಸಹದೇವರ ಮೃತ್ಯು ಹೋದಂತೆ ಇಂದಲ್ಲ ನಾಳೆ ನಿನ್ನ ಪಾಲಿಗೆ ನಾನೇ ಮೃತ್ಯು ಹೋಗುತ್ತೇನೆ. ಮೊದಲು ನೀನೇ ಎಚ್ಚರ. ನನಗೆ ಎಚ್ಚರ. ಸರ್ಕಾರವನ್ನೇ ಸರಳಿಸಿ ಬ್ರಹ್ಮಾಂಡವನ್ನೇ ಬಸ್ಸು ಮಾಡಬೇಕಂದ ಛಲ ತೊಟ್ಟ ಈ ಕಿರಾತ ಕುಲಕನ್ನು ಕೆಣಕಿದೆ. ಆದರೆ ನಿನ್ನ ಜೀವ ಹೋಗುವ ಕಾಲ ಸಮೀಪ ಬಂದಂತೆ ತಿಳಿದುಕೋ. ಕಾಳಿಂಗ, ತುಂಬದ ಹೊಳೆಯಾಗ ಈಜಾಡ್ಲಾಗ ಗೊತ್ತಿಲ್ಲ, ಸಿಕ್ಕ ಸುಳ್ಯಾಗ ಸಾಯಿಗಳ. ಶ್ರೀಮಂತರ ಮನೆ ಹುಡುಗಿನ ಆಸೆ ಪಡುವುದು ಒಂದ, ಒಲೆಯಾನ ಬೆಂಕಿ ಕಟ್ಟಿಗೆ ತಗೊಂಡು ಮುತ್ತಿಡುವುದು ಒಂದ,
ಹೌದಪ್ಪ, ಕಾಲೇಜ್ ಕಲಿಯುವ ದಿನಗಳಲ್ಲಿ ನಾನು ಇವರು ಓದುವ ವೈಖರಿಯನ್ನ ಕಂಡು ಮನಸಾರೆ ಮೆಚ್ಚಿಕೊಂಡಿದ್ದೇನೆ. ಅಪ್ಪಾಜಿ, MBBS ಓದ್ತಿರುವ ಇವರು ಡಾಕ್ಟರ್ ಆಗುವ ಕನಸನ್ನು ಹೊಂದಿದ್ದಾರೆ. ಅದಕ್ಕೆ ಇವರೊಂದಿಗೆ ಮದುವೆ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಕೂಡ ಮಾಡಿದ್ದೇನೆ. ನೀವೇನಾದ್ರೂ ನನ್ನ ಮದುವೆಗೆ ಒಪ್ಕೊಳ್ಳದೆ, ನೀವೇನಾದ್ರೂ ಇವತ್ತು ನನಗೆ ಶಿಕ್ಷೆ ಕೊಟ್ಟು ಪರವಾಗಿಲ್ಲ, ಆದ್ರೆ ಈ ನನ್ನ ಪ್ರೀತಿಯನ್ನ ನಾನು ಯಾವತ್ತೂ ಬಲಿಕೊಂಡಾರೆ. ಪ್ರೇಮ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದೇ ಕುಲವೈರಿ, ನಾನು ನಿನ್ನ ಜೀವ ಸಹಿತ ಉಳಿಸಲಾರೆ. ಸಾವುಕಾರ, ನಿಮ್ಮ ಹೊಟ್ಟಿಗೆ ಹುಟ್ಟಿದ ಪಂಜರದಾಗಿನ ಅರಿವಿನಿಗೆ ಗಿಡಗಟ್ಟನ್ನು ಹತ್ತೈತೆ ಅಂತ ಹೇಳಿ ಈಗ ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟ ಕೈ ಸುಟ್ಟುಕೊಂಡು ಬಿಡಬೇಡ್ರಿ. ನೀವೇನು ನನ್ನ ಮಾತು ಕೇಳಪ್ಪ ಅಂತ ನಿಮಗೆ ಹೇಳೋದಿಲ್ಲ, ಆದರೂ ನಿಮಗೊಂದು ಮಾತು ಹೇಳೋದೈತಿ. ಒಂದಿಟ್ಟ ಗಟ್ರಿ ನಾನ ಬನ್ನಿ.